विस्मय श्री गुरुवे नमः गुरुर्ब्रह्मा गुरुर्विष्णु गुरुर्देव महेश्वर गुरुर्साक्षात् परब्रह्म तस्मय श्री गुरुवे नमः ಕೃಷ್ಣವರ ಜನ್ಮದಿನದ ಅಂಗವಾಗಿ ಏನು ವಾಡಿಕೆ ಅಂತ ನಾವು ಪ್ರತಿ ವರ್ಷವೂ ಕೂಡ ಶಿಕ್ಷಕರ ಒಂದು ದಿನಾಚರಣೆಯನ್ನು ನಾವು ಏನು ಇವತ್ತು ಎಲ್ಲ ಕಡೆ ಹಮ್ಮಿಕೊಳ್ತೀವಿ ದೇಶಾದ್ಯಂತ ಆ ನಿಟ್ಟಿನಲ್ಲಿ ಎಲ್ಲ ಶಿಕ್ಷಕ ಬಂಧುಗಳಿಗೆ ಈ ಶಿಕ್ಷಕರ ದಿನಾಚರಣೆ ಒಂದು ಅಂಗವಾಗಿ ನನ್ನ ಹೃದಯಪೂರ್ವಕ ನಮನಗಳನ್ನು ಸಲ್ಲಿಸಲಿಕ್ಕೆ ಮತ್ತು ಶುಭಾಶಯಗಳನ್ನು ಎಲ್ಲರಿಗೂ ಕೂಡ ನಾನು ಕೋರಲಿಕ್ಕೆ ಇಷ್ಟಪಡ್ತೀನಿ ಇದು ನಾವು ಸನ್ಮಾನ ಅನ್ನೋಕ್ಕಿಂತ ಏನಿವತ್ತು ನಮ್ಮ ತಾಲೂಕನ್ನು ಪ್ರತಿನಿಧಿಸಿ ಜಿಲ್ಲಾ ಮಟ್ಟಕ್ಕೆ ಈ ತಾಲೂಕಿನ ಒಂದು ಕೀರ್ತಿ ಪತಾಕೆಯನ್ನು ಜಿಲ್ಲಾ ಮಟ್ಟಕ್ಕೆ ತೆಗೆದುಕೊಂಡು ಹೋಗಿರ್ತಕ್ಕಂಥ ಏನು ಪ್ರಶಸ್ತಿ ಪುರಸ್ಕೃತರು ಏನಿದ್ದಾರೆ ಅವರಿಗೆ ಸನ್ಮಾನಕ್ಕಿಂತ ಅದು ನಾವು ಗೌರವ ಸಮರ್ಪಣೆ ಅಂತ ಹೇಳಿಕೊಂಡ್ರೆ ಅದು ಸೂಕ್ತ ಅಂತ ನನ್ನ ಪ್ರಕಾರ ಯಾಕಂದರೆ ಶಿಕ್ಷಕ ಸಮಾಜದಲ್ಲಿ ಶಿಕ್ಷಕನಾಗಿರ್ತಕ್ಕಂಥವನಿಗೆ ಏನೆಲ್ಲ ಕಷ್ಟಗಳಿರ್ತವೆ ವಿದ್ಯಾರ್ಥಿಗಳ ಜೊತೆಗೆ ಎಂಥ ಒಂದು ಅವಿನಾಭಾವ ಸಂಬಂಧಗಳಿರ್ತವೆ ಸಮಾಜದಲ್ಲಿ ಅವ್ರಿಗೆ ಎಂಥ ಗುರುತರವಾದಂಥ ಜವಾಬ್ದಾರಿಗಳಿರ್ತದೆ ಅಂತ ನಾನು ಭಾಳ ಹತ್ತಿರದಿಂದ ಕಂಡಿರ್ತಕ್ಕಂಥವ್ರು ಯಾಕಂದರೆ ನಮ್ಮ ತಂದೆಯವರು ಕೂಡ ಶಿಕ್ಷಕರಾಗಿದ್ದಂಥವ್ರೆ ಸೊ ಅವರ ಕಾಲದಿಂದಲೂ ಕೂಡ ನಾನು ಆ ಶಿಕ್ಷಕರ ಒಂದು ವೃತ್ತಿ ಎಷ್ಟು ಗೌರವಪೂರ್ವಕವಾಗಿರ್ತಕ್ಕಂಥದ್ದು ಎತ್ತ ಒಂದು ಅರ್ಥಪೂರ್ಣವಾಗಿರ್ತಕ್ಕಂಥದ್ದು ಅಂತಕ್ಕಂಥದ್ದನ್ನು ಸೊ ನಮ್ಮ ತಂದೆ ಮತ್ತು ನಿಮ್ಮೆಲ್ಲರನ್ನು ಕೂಡ ನಾನು ಭಾಳ ಹತ್ತಿರದಿಂದ ನೋಡಿರ್ತಕ್ಕಂಥವ್ರು ಆದರೆ ಈ ಸಂದರ್ಭದಲ್ಲಿ ಏನು ತಾವು ಬೋಧನೆ ಮಾಡ್ತಾ ಇದ್ದೀರಿ ಶಿಕ್ಷಣವನ್ನು ಇದು ಬಹಳ ಮಹತ್ವರವಾದಂಥ ಒಂದು ಕೆಲಸ ಬಹಳ ಒಂದು ಚಾರಿತ್ರಿಕ ಒಂದು ಕೆಲಸವನ್ನು ತಾವು ಮಾಡ್ತಾ ಇದ್ದೀರಿ ಯಾಕಂತ ಹೇಳಿದ್ರೆ ಸಾಕ್ರೆಟಿಸ್ ಅವರು ಒಂದು ಮಾತು ಹೇಳಿದರು ತಪ್ಪನ್ನು ತ್ಯಜಿಸಿ ಸತ್ಯವನ್ನು ಕಂಡಿಡಿಯುವುದೇ ಶಿಕ್ಷಣ ಅಂತ ಒಬ್ಬ ಮನುಷ್ಯನಲ್ಲಿ ಕೆಟ್ಟ ಆಲೋಚನೆಗಳು ಒಂದು ತಲೆಯಲ್ಲಿ ತುಂಬಿಕೊಂಡಾಗ ಅವನಿಗೆ ಶಿಕ್ಷಣ ಕೊಟ್ಟಾಗ ಅವನ ಕೆಟ್ಟ ಆಲೋಚನೆಗಳು ಅವನ ಮನಸ್ಸಿನಿಂದ ಹೋಗಿ ಒಂದು ಸತ್ಯದ ಅನ್ವೇಷಣದ ಕಡೆಗೆ ಹೋಗ್ತಾನೆ ಅಂದರೆ ಅಷ್ಟೆಲ್ಲ ಬದಲಾವಣೆಗಳು ಮನುಷ್ಯನಲ್ಲಿ ತರುವಂಥ ಒಂದು ಶಕ್ತಿ ಆ ಶಿಕ್ಷಣಕ್ಕೆ ಇದೆ ಅಂತಹ ಶಿಕ್ಷಣವನ್ನು ತಾವೆಲ್ಲರೂ ಕೂಡ ಬೋಧನೆ ಮಾಡ್ತಾ ಇದ್ದೀರಿ ಸೊ ನಾನು ಈ ಸಂದರ್ಭದಲ್ಲಿ ಹೇಳ್ತಕ್ಕಂಥದ್ದು ಒಂದೇ ಇವತ್ತು ತಾವು ಏನು ಶಿಕ್ಷಕರು ಒಂದು ಗುರುತರವಾದಂಥ ಒಂದು ಜವಾಬ್ದಾರಿಯನ್ನು ಕೈಗೆತ್ಕೊಂಡಿದ್ದೀರಿ ಯಾಕಂತೇಳಿದ್ರೆ ಯಾವುದೇ ಒಂದು ನಾಗರಿಕ ಸಮಾಜ ಒಂದು ಒಳ್ಳೆಯ ರೀತಿಯಲ್ಲಿ ಸಾಗಬೇಕಾದ್ರೆ ಆ ಸಮಾಜ ಒಂದು ಒಳ್ಳೆಯ ಒಂದು ಅತ್ಯುನ್ನತ ಒಂದು ಮಟ್ಟಕ್ಕೆ ಹೋಗಬೇಕಾದ್ರೆ ನಿಮ್ಮ ಪಾತ್ರ ಬಹಳ ದೊಡ್ಡದಾಗಿರ್ತಕ್ಕಂಥದ್ದು ಯಾಕಂತ ಹೇಳಿದ್ರೆ ನಾನು ಈ ಸಂದರ್ಭದಲ್ಲಿ ಹೇಳ್ತಕ್ಕಂಥ ಒಂದು ಮಾತು ಅಂತ ಹೇಳಿದ್ರೆ ಶಿಕ್ಷಕ ವೃತ್ತಿ ಯಾವ ರೀತಿ ಹೇಳ್ತದೆ ಅಂತ ಹೇಳಿದ್ರೆ ಒಬ್ಬ ಶಿಕ್ಷಕ ಮತ್ತು ವಿದ್ಯಾರ್ಥಿಯ ಒಂದು ಅವಿನಾಭಾವ ಸಂಬಂಧಗಳು ಯಾವ ರೀತಿ ಇರ್ತದೆ ಅಂತ ಹೇಳಿದ್ರೆ ನನ್ನದೇ ಒಂದು ಉದಾಹರಣೆಯನ್ನು ಕೊಟ್ಕೊಳ್ತೀನಿ ಅಂದರೆ ಆ ಶಿಕ್ಷಕ ಬೋಧನೆ ಮಾಡಿರ್ತಕ್ಕಂಥ ಒಬ್ಬ ಶಿಕ್ಷಕನಿಗೆ ತನ್ನ ವಿದ್ಯಾರ್ಥಿ ಮೇಲೆ ಎಷ್ಟು ಒಂದು ಪ್ರೀತಿ ವಾಸಲಿರ್ತದೆ ಅನ್ನೋದಕ್ಕೆ ನನ್ನದೇ ಒಂದು ಎಕ್ಸಾಂಪಲ್ನ ತಮ್ಮ ಮುಂದೆ ನಾನು ಹಂಚ್ಕೊಳ್ಳೋಕ್ಕೆ ಇಷ್ಟಪಡ್ತೇನೆ ನಾನು ತಾಲೂಕು ಪಂಚಾಯತಿಯಲ್ಲಿ ನಾನು ಇಲ್ಲಿ ಅಧಿಕಾರದಲ್ಲಿದ್ದಾಗ ನಾನು ನನ್ನ ಚೇಂಬರಲ್ಲಿ ಕೂತು ಅಧಿಕಾರಿಗಳ ಜೊತೆ ಯಾವುದೋ ಒಂದು ಚರ್ಚೆ ಮಾಡ್ತಾಯಿದ್ದೆ ಒಬ್ಬ ಶಿಕ್ಷಕರು ಅಲ್ಲಿ ಬಂದರು ಸೊ ಯಾವುದೋ ಒಂದು ಕೆಲಸ ನಿಮಿತ್ತ ಅಲ್ಲಿ ಬಂದಾಗ ಈ ಥರ ಕೇಳಿದರೆ ಶ್ರೀನಿವಾಸ ರೆಡ್ಡಿ ಅವರು ಇಲ್ಲಿದ್ದಾರಲ್ಲ ಅವ್ರು ಎಲ್ಲಿರ್ತಾರೆ ಅಂದರೆ ಮೇಲೆ ಇರ್ತಾರೆ ಹೋಗಿ ಅಂತ ಕಳಿಸ್ಕೊಟ್ರು ಬಂದಿದ್ದೆ ಏನೋ ಶ್ರೀನಿವಾಸ ಚೆನ್ನಾಗಿದೆಯೇನೋ ಅಂದರು ಆಗ ಅಲ್ಲಿರ್ತಕ್ಕಂಥ ಅಧಿಕಾರಿಗಳು ಸ್ವಲ್ಪ ತಳಮಳ ಆದರು ಏನಪ್ಪ ಇದು ತಾಲೂಕು ಪಂಚಾಯತಿ ಅಧ್ಯಕ್ಷರನ್ನು ಈ ರೀತಿ ಮಾತಾಡ್ತಾರೆ ಯಾರೋ ಬಂದು ಅಂತ ಆಗ ನಾನು ಅವ್ರಿಗೆ ಮಂದಟ್ಟು ಮಾಡಿಕೊಟ್ಟೆ ಆ ಥರ ಕರೆಯೋ ಅಧಿಕಾರ ಅವ್ರಿಗಿದೆ ಒಬ್ಬ ಮನುಷ್ಯ ಯಾವುದೇ ಒಂದು ಎತ್ತರಕ್ಕೆ ಬೆಳೆದಾಗ ಬಾರೋ ಹೋಗು ಅನ್ನೋಂಥದ್ದು ಅದು ಕೆಟ್ಟ ಮಾತಲ್ಲ ಅದು ಪ್ರೀತಿ ವಾತ್ಸಲ್ಯ ಆ ಥರ ಕರೆಯೋದು ಇಬ್ಬರಿಗೆ ಈ ಸಮಾಜದಲ್ಲಿರ್ತಕ್ಕಂಥದ್ದು ಒಂದು ಜನ್ಮ ಕೊಟ್ಟಂಥ ತಂದೆ ತಾಯಿಗಳಿಗೆ ಅವನು ಬಿಟ್ಟರೆ ಶಿಕ್ಷಕರಿಗೆ ಯಾಕಂತ ಹೇಳಿದ್ರೆ ಆಗ ಹೇಳಿದೆ ನಾನು ಅಪ್ಪ ನಮ್ಮ ಗುರುಗಳವರು ಅವರು ಆ ಥರ ಕರೆಯೋ ಅಧಿಕಾರ ಅವ್ರಿಗಿದೆ ಅವರು ಕರೀಲಿ ಅಂತ ಹೇಳಿ ಅವ್ರು ಕರೆದು ಅವ್ರ ಕೆಲಸ ಮಾಡಿಸಿ ಕಳಿಸ್ಕೊಟ್ಟೆ ನಾನು ಅದು ಒಬ್ಬ ವಿದ್ಯಾರ್ಥಿ ನಾನು ಎಷ್ಟೋ ವರ್ಷಗಳಿಂದ ಅವರಿಂದ ನಾನು ಪಾಠ ಕಲಿತಿರ್ತಕ್ಕಂಥದ್ದು ಆದರೂ ಕೂಡ ನನ್ನ ಸ್ಟೂಡೆಂಟ್ ಅಂತಕ್ಕಂಥ ಒಂದು ಹೆಮ್ಮೆ ವಾತ್ಸಲ್ಯದಿಂದ ಅವರು ಆ ರೀತಿ ಉಚ್ಚರಿಸಿದ್ರು ಅದನ್ನು ನಾವು ತಪ್ಪಾಗಿ ಅರ್ಥೈಸಬಾರ್ದು
ಅದು ಶಿಕ್ಷಕ ಮತ್ತು ಒಬ್ಬ ವಿದ್ಯಾರ್ಥಿಯ ಮಧ್ಯೆ ಇರತಕ್ಕಂಥ ಒಂದು ಅವಿನಾಭಾವ ಸಂಬಂಧಗಳು. ಸೊ ಹಾಗಾಗಿ ಎಲ್ಲ ಶಿಕ್ಷಕ ಬಂಧುಗಳಲ್ಲಿ ನಾನು ಮನವಿ ಮಾಡ್ತಕ್ಕಂಥದ್ದಿಷ್ಟೇ, ನಿಮ್ಮ ಮೇಲೆ ಬಹಳ ಗುರುತರವಾದಂಥ ಜವಾಬ್ದಾರಿಗಳು ಈ ಸಮಾಜದಲ್ಲಿದೆ. ಈ ಸಮಾಜ ನಿಮ್ಮಿಂದ ಬಹಳಷ್ಟು ಅಪೇಕ್ಷಿಸ್ತಾ ಇದೆ. ನಾನು ನಿನ್ನೆ ಕೂಡ ಹೇಳಿದೆ, ಒಬ್ಬ ಶಿಲ್ಪಿ ಇರ್ತಾನೆ, ಆ ಶಿಲ್ಪಿ ಕೈಗೆ ಒಂದು ನಾವು ಕಲ್ಲನ್ನು ಕೊಡ್ತೀವಿ. ನಾವು ಆ ಶಿಲ್ಪಿ ಏನು ಮಾಡ್ತಾನೆ, ಆ ಕಲ್ಲನ್ನು ಕೆತ್ತಿ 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 ಅದಕ್ಕೊಂದು ರೂಪವನ್ನು ಕೊಡ್ತಾನೆ. ಅದೇ ರೀತಿ ಒಬ್ಬ ಶಿಕ್ಷಕನೂ ಅಷ್ಟೇ, ತಂದೆ ತಾಯಿಗಳು ಜನ್ಮ ಕೊಡ್ಬೋದು ಮಗುಗೆ, ತಂದು ಶಿಕ್ಷಕರ ಬಳಿ ಬಿಟ್ಟಾಗ ಅವನನ್ನು ತಿದ್ದಿ ತೀಡಿ ಅವನೊಂದು ಸಮಾಜದ ಒಂದು ಮುಖ್ಯವಾಹಿನಿಗೆ ತರ್ತಕ್ಕಂಥವನು ಶಿಕ್ಷಕ. ಅಂಥ ಜವಾಬ್ದಾರಿತ ಒಂದು ಸ್ಥಾನವನ್ನು ತಾವು ಅಲಂಕರಿಸಿದ್ದೀರಿ. ನಿಮ್ಮ ಮೇಲೆ ಬಹಳ ಗುರುತರವಾದಂಥ ಒಂದು ಜವಾಬ್ದಾರಿಗಳಿದೆ ಅಂತಕ್ಕಂಥ ಒಂದು ಅಂಶವನ್ನು ಕೂಡ ನಾವು ಮನದಟ್ಟು ಮಾಡ್ಕೋಬೇಕಾಗ್ತದೆ. ಯಾಕಂತ ಹೇಳಿದ್ರೆ ಈ ಒಂದು ಶಿಕ್ಷಕ ಮತ್ತು ವಿದ್ಯಾರ್ಥಿ ಒಂದು ಅವನಾಭಾವ ಸಂಬಂಧಗಳನ್ನು ನಾವು ನೋಡಿದಾಗ, ಸರ್ವಪಲ್ಲಿ ರಾಧಾಕೃಷ್ಣ ಅವರು ಪ್ರಾಧ್ಯಾಪಕರಾಗಿದ್ದಂಥ ಸಂದರ್ಭಗಳು ಇಲ್ಲಿ ಮೈಸೂರಲ್ಲಿ ಅವರನ್ನು ಬೀಳ್ಕೊಡುವಂಥ ಸಂದರ್ಭದಲ್ಲಿ ಅವರನ್ನು ಸ್ವತಃ ಆ ಒಂದು ರೈಲ್ವೆ ಸ್ಟೇಷನ್ಗೆ ವಿದ್ಯಾರ್ಥಿಗಳು ಆ ಗಾಡಿಯಲ್ಲಿ ಕೂರಿಸ್ಕೊಂಡು ಅವರನ್ನು ಗೌರವಪೂರ್ವಕವಾಗಿ ಅವರೇ ತಮ್ಮ ಕೈಗಳಲ್ಲಿ ಆ ಗಾಡಿಯನ್ನು ತೆಗೆದುಕೊಂಡು ರೈಲ್ವೆ ಸ್ಟೇಷನ್ಗೆ ಬಂದಂಥ ನಿದರ್ಶನಗಳು ಕೂಡ ನಾವು ನೋಡಿದ್ದೀವಿ. ಅದನ್ನು ನೋಡಿದಾಗ ಎಂಥ ಒಂದು ಅವಿನಾಭಾವ ಸಂಬಂಧಗಳು, ಒಬ್ಬ ಪ್ರೀತಿ ವಾತ್ಸಲ್ಯ ಒಬ್ಬ ಗುರುಗಳ ಮೇಲೆ ಒಂದು ವಿದ್ಯಾರ್ಥಿಗಳಿಗೆ ಇರ್ತದೆ ಅಂತಕ್ಕಂಥ ಒಂದು ನಾವು ಕಾಣ್ಬೋದಾಗಿದೆ. ಅಷ್ಟೇ ಇಲ್ಲ, ನಮ್ಮ ಸರ್ಸಿವಿ ರಾಮನ್ ಅವರು ಅವ್ರಿಗೆ ಒಂದು ಪ್ರಶಸ್ತಿಯನ್ನು ರಾಷ್ಟ್ರಪತಿ ಭವನದಲ್ಲಿ ಕೊಡುವಂಥ ಒಂದು ಸನ್ನಿವೇಶ, ಸ್ವಲ್ಪ ತಡವಾಗಿ ಬರ್ತಾರೆ, ಆಗ ಕೇಳ್ತಾರೆ ಏನು ತಮಗೆ ಸನ್ಮಾನವನ್ನು ಇಟ್ಕೊಂಡಾಗ ತಾವು ಈ ಥರ ತಡವಾಗಿ ಬಂದಿದ್ದು ಅಂತ ಹೇಳಿದ್ರೆ, ಇಲ್ಲ ನನ್ನ ಅಲ್ಲಿ ವಿದ್ಯಾಭ್ಯಾಸವನ್ನು ಮಾಡಿದಂಥ ನನ್ನ ಸ್ಟೂಡೆಂಟ್ಗೊಬ್ಬ ಡಾಕ್ಟ್ರೇಟ್ ಪ್ರಶಸ್ತಿ ಕೊಡ್ತಾಯಿದ್ರು, ಆ ಕಾರ್ಯಕ್ರಮವನ್ನು ಮುಗಿಸಿ ನಾನು ಇಲ್ಲಿಗೆ ಬಂದೆ ತಡವಾಗಿ, ಕ್ಷಮಿಸಬೇಕು ಅಂತ ಕ್ಷಮೆಯಾಚನೆ ಮಾಡ್ತಾರೆ. ಅಂದರೆ ಆ ಶಿಷ್ಯ ಮತ್ತು ಗುರುವಿನ ಮಧ್ಯೆ ಇರ್ತಕ್ಕಂಥ ಒಂದು ಅವಿನಾಭಾವ ಸಂಬಂಧಗಳು ಈ ರೀತಿಯಾಗಿರ್ತದೆ. ಸೊ ಇದನ್ನು ನಾವು ಮನದಟ್ಟು ಮಾಡ್ಕೋಬೇಕು. ಯಾಕಂದರೆ ನಾವು ಪಡಿತಾ ಇರ್ತಕ್ಕಂಥ ಒಂದು ಶಿಕ್ಷಣ ಅದೊಂದು ಕ್ರಿಯಾಶೀಲತೆಯಿಂದ ಕೂಡಿರಬೇಕು. ನಾವು ಪಡಿತಾ ಇರ್ತಕ್ಕಂಥ ಒಂದು ಶಿಕ್ಷಣ ಸೃಜನಶೀಲತೆಯಿಂದ ಕೂಡಿರಬೇಕು. ಈಗ ನಾವೆಲ್ಲರೂ ಕೂಡ ಶಿಕ್ಷಣವನ್ನು ಪಡಿತೀವಿ, ಶಿಕ್ಷಣ ಪಡೆದು ನಾವು ತಪ್ಪುಗಳು ಮಾಡಿದ್ರೆ ನಾವು ಪಡೆದಂಥ ಒಂದು ಶಿಕ್ಷಣಕ್ಕೆ ಏನು ಅರ್ಥ ಇರ್ತದೆ? ಮೌಲ್ಯರಹಿತವಾದಂಥ ಶಿಕ್ಷಣ ನಮಗೆ ಬೇಕಾಗಿಲ್ಲ. ನಾವು 10 ಡಿಗ್ರಿಗಳು ತಗೊಂಡ್ರು ಮೌಲ್ಯ ಸಂಸ್ಕಾರ ಇಲ್ಲದಂಥ ಒಂದು ಶಿಕ್ಷಣ ನಮಗೆ ಬೇಕಾಗಿಲ್ಲ. ಅಂಥ ಮೌಲ್ಯ ಇರ್ತಕ್ಕಂಥ ಒಂದು ಶಿಕ್ಷಣ, ಒಂದು ಸಂಸ್ಕಾರ ಇರ್ತಕ್ಕಂಥ ಶಿಕ್ಷಣವನ್ನು ಮಕ್ಕಳಿಗೆ ಕೊಡಬೇಕಾಗ್ತದೆ. ಅದಕ್ಕೆ ದೊಡ್ಡವರು ಒಂದು ಮಾತು ಹೇಳ್ತಾರೆ, ಅಂದರೆ ಆ ಮಾನವ ಎಂಬ ಶಿಲ್ಪಿಗೆ ಮನುಷ್ಯತ್ವ ಎಂಬುದು ಮೆರುಗು, ಆ ಮನುಷ್ಯತ್ವವನ್ನು ಕಳೆದುಕೊಂಡ ಮಾನವ ಶಿಲ್ಪಿ ಜಂತುಗಳಿಗಿಂತ ಕೀಳು ಅಂತ. ಮನುಷ್ಯನಿಗೆ ಮೂಲಭೂತವಾಗಿ ಬೇಕಾಗ್ತಕ್ಕಂಥದ್ದು ಮೌಲ್ಯಗಳು. ಅವನ ತಲೆಯಲ್ಲಿ ಮೌಲ್ಯಗಳನ್ನು ತುಂಬಬೇಕು, ಸಂಸ್ಕಾರವನ್ನು ತುಂಬಬೇಕು. ಯಾವತ್ತೂ ಕೂಡ ಮೌಲ್ಯ ಮತ್ತು ಸಂಸ್ಕಾರದಿಂದ ಕೂಡಿರ್ತಕ್ಕಂಥ ಒಂದು ಶಿಕ್ಷಣ ಏನಿದೆ ಅದು ಜೀವನದಲ್ಲಿ ಪ್ರಯೋಜನಕ್ಕೆ ಬರ್ತದೆ ವಿನಃ ಈ ರಹಿತ ಅಂದರೆ ಸಂಸ್ಕಾರ ರಹಿತ ಮತ್ತು ಮೌಲ್ಯರಹಿತವಾದಂಥ ಶಿಕ್ಷಣ ಎಷ್ಟೇ ಡಿಗ್ರಿಗಳು ಪಡೆದ್ರೂ ಕೂಡ ಅದು ಯಾವುದು ಕೂಡ ನಮ್ಮ ಜೀವನದಲ್ಲಿ ಪ್ರಯೋಜನಕ್ಕೆ ಬರೋದಿಲ್ಲ. ನಾವು ಹೇಳ್ಕೊಳ್ತೀವಿ ನಮ್ಮ ಮಕ್ಕಳು ಡಾಕ್ಟ್ರು ಅಂತ ಹೇಳ್ಕೊಳ್ತೀವಿ, ನಮ್ಮ ಮಕ್ಕಳು ವಕೀಲರಾಗಿದ್ದಾರೆ ಅಂತ ಹೇಳ್ಕೊಳ್ತೀವಿ, ನಮ್ಮ ಮಕ್ಕಳು ಒಂದು ವಿದ್ಯಾರ್ಥಿಗಳಾಗಿದ್ದಾರೆ ಅಂತ ಹೇಳ್ಕೊಳ್ತೀವಿ, ನಮ್ಮ ಮಕ್ಕಳು ಹಾಗಾಗಿದ್ದಾರೆ ಹೀಗಾಗಿದ್ದಾರೆ ಅಂತಂದರೆ ಇವರೆಲ್ಲರನ್ನು ಕೂಡ ತಯಾರಿ ಮಾಡಿರ್ತಕ್ಕಂಥವ್ರು ಯಾರು ಅಂತ ಹೇಳಿದ್ರೆ ಶಿಕ್ಷಕ. ಆದರೆ ಪರಿಶ್ರಮ, ಆ ಪರಿಶ್ರಮ ಯಾರ್ದಿರ್ತಾರೆ ಅಂತ ಹೇಳಿದ್ರೆ ಒಬ್ಬ ಶಿಕ್ಷಕಂದು ಪ್ರತಿಯೊಬ್ಬರ ಒಂದು ಬೆಳವಣಿಗೆಯಲ್ಲಿ ಪರಿಶ್ರಮ ಯಾರ್ದಿರ್ತಾರೆ ಅಂತ ಹೇಳಿದ್ರೆ ಒಂದು ಶಿಕ್ಷಕ. ಅದಕ್ಕಾಗಿ ಅಂಥ ಶಿಕ್ಷಕರನ್ನು ಗೌರವಿಸ್ತಕ್ಕಂಥದ್ದು ನಮ್ಮೆಲ್ಲರ ಒಂದು ಧರ್ಮ, ನಮ್ಮೆಲ್ಲರ ಒಂದು ಆದ್ಯ ಕರ್ತವ್ಯ ಅಂತ ಭಾವಿಸ್ತಾ, ಹೀಗಾಗಿ ನಮ್ಮ ಎಲ್ಲ ಒಂದು ಜಿಲ್ಲಾ ಮಟ್ಟದಲ್ಲಿ ಒಂದು ಪ್ರಶಸ್ತಿನ ಪಡ್ಕೊಂಡಿರ್ತಕ್ಕಂಥವ್ರಿಗೆ ಒಂದು ಶುಭಾಶಯಗಳನ್ನು ಹೇಳಿ, ಈ ಕಾರ್ಯಕ್ರಮ ಆಯೋಜಿಸಿದಂಥ ಪದಾಧಿಕಾರಿಗಳಿಗೆ ಮತ್ತು ಅಧ್ಯಕ್ಷರಿಗೆ ನನ್ನ ನಮನಗಳನ್ನು ಹೇಳಿ, ಒಂದು ಒಳ್ಳೆಯ ಒಂದು ಕಾರ್ಯಕ್ರಮವನ್ನು ತಾವೆಲ್ಲ ಏನು ಆಯೋಜಿಸಿದ್ರಿ, ತಾವೆಲ್ಲ ಕೂಡ ಏನು ಬಂದಿದ್ರಿ, ನಿಮಗೆಲ್ಲರೂ ಕೂಡ ನನ್ನ ಹೃದಯಪೂರ್ವಕ ನಮಸ್ಕಾರಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಮೂಡಲಕಿರಣ ಯೂಟ್ಯೂಬ್ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.